ಓಂ ಶಾಂತಿ. ಸ್ವಲ್ಪ ಸಮಯಕ್ಕೋಸ್ಕರ ದೇಹದ ಜಗತ್ತನ್ನು ಮರೆತು ನಿಮ್ಮ ಎಲ್ಲಾ ವಿಚಾರಗಳನ್ನು ಎರಡು ಹುಬ್ಬಿನ ಮಧ್ಯೆ ಪ್ರಕೃತಿಯಲ್ಲಿ ಏಕಾಗ್ರಗೊಳಿಸಿ ಅನುಭವ ಮಾಡಿ. ಪ್ರಕೃತಿಯ ಮಧ್ಯದಲ್ಲಿ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಆತ್ಮ ಜ್ಯೋತಿ ನಾನು. ನಾನು ಆತ್ಮ, ಸದಾ ಅಚಲ ಅಡೋಲ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಸದಾ ಏಕರಸ ಸ್ಥಿತಿಯ ಅನುಭವವನ್ನು ಮಾಡುವಂತಹ ಆತ್ಮ ಜ್ಯೋತಿಯಾದ ನಾನು ಅಡೋಲ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಅಚಲ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಈ ಜಗತ್ತಿನ ಯಾವುದೇ ಪರಿಸ್ಥಿತಿ ನನ್ನನ್ನು ಏರುಪೇರಿನ ಸ್ಥಿತಿಯಲ್ಲಿ ತರಲು ಸಾಧ್ಯ ಇಲ್ಲ. ನಾನು ಅಚಲ ಅಡೋಲ ಸ್ಥಿತಿಯಲ್ಲಿ ಸ್ಥಿತನಾಗಿರುವ ಆತ್ಮನಾಗಿದ್ದೇನೆ. ನಾನು ಆತ್ಮ, ಪರಮಾತ್ಮ ತಂದೆಯ ಸಂತಾನ. ಅಂಗದನ ಸಮಾನ ಅಚಲನಾಗಿದ್ದೇನೆ. ಅಡೋಲನಾಗಿದ್ದೇನೆ. ಆತ್ಮ ಜ್ಯೋತಿಯಾದ ನಾನು ಸಂಪೂರ್ಣ ಅಚಲ ಸ್ಥಿತಿಯ ಅನುಭವವನ್ನು ಮಾಡುವುದಕ್ಕೋಸ್ಕರ ಈ ಶರೀರದಿಂದ ಭಿನ್ನನಾಗಿ ಜ್ಯೋತಿ ರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ದೇಹದಿಂದ ಭಿನ್ನನಾಗಿ ಮೇಲೆ ಹಾರುತ್ತಿರುವ ಆತ್ಮ ಜ್ಯೋತಿಯಾದ ನಾನು ಜಗತ್ತಿನ ಎಲ್ಲ ಮಾತುಗಳಿಂದ ಮುಕ್ತನಾಗಿ ಅಚಲ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಆತ್ಮ ಜ್ಯೋತಿಯ ರೂಪದಲ್ಲಿ ನಾನು ಅಂಗದನ ಸಮಾನ ಅಚಲ ಅಡೋಲನಾಗಿದ್ದೇನೆ. ನಾನು ಆತ್ಮ, ಪಂಚತತ್ವದ ಲೋಕವನ್ನು ದಾಟಿ ನನ್ನ ನಿಜ ಮನೆಯಾದ
ಪರಮ ಧಾಮವನ್ನು ತಲುಪಿದ್ದೇನೆ. ಶಾಂತಿ ಧಾಮದಲ್ಲಿ ಸಂಪೂರ್ಣ ಶಾಂತಿಯ ಅನುಭವವನ್ನು ಮಾಡುತ್ತಿರುವ ಆತ್ಮ ಜ್ಯೋತಿಯಾದ ನಾನು ಜಗತ್ತಿನ ಏರುಪೇರಿನಿಂದ ಮುಕ್ತಾಗಿ ಅಚಲ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಶಾಂತಿಧಾಮದಲ್ಲಿ ನನಗೆ ಅದ್ಭುತವಾದ ಶಾಂತಿಯ ಅನುಭವವಾಗುತ್ತಿದೆ. ಶಾಂತಿಧಾಮದಲ್ಲಿರುವ ಸಂಪೂರ್ಣ ಶಾಂತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಏಕರಸ ಸ್ಥಿತಿಯ ಅನುಭವ ಮಾಡುತ್ತಿರುವ ನಾನು ಆತ್ಮ, ಅಚಲ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ನನ್ನ ನಿಜ ಮನೆಯಲ್ಲಿ ನನ್ನ ನಿಜ ಸ್ವರೂಪದಲ್ಲಿ ಸ್ಥಿತನಾಗಿರುವ ಆತ್ಮ ಜ್ಯೋತಿಯಾದ ನಾನು ದೇಹ ದೇಹದ ಜಗತ್ತು ದೇಹದ ಸಂಬಂಧಗಳನ್ನು ಸಂಪೂರ್ಣವಾಗಿ ಮರೆತಿದ್ದೇನೆ. ಶಾಂತಿಧಾಮದಲ್ಲಿ ನನ್ನ ನಿಜ ಸ್ವರೂಪದಲ್ಲಿ ಸ್ಥಿತನಾಗಿರುವ ಆತ್ಮ ಜ್ಯೋತಿಯಾದ ನಾನು ದೇಹದ ಜಗತ್ತಿನ ಸರ್ವ ಬಂಧನಗಳಿಂದ ಮುಕ್ತನಾಗಿದ್ದೇನೆ. ಬಂಧನ ಮುಕ್ತ ಸ್ಥಿತಿಯಲ್ಲಿ ಸ್ಥಿತನಾಗಿರುವ ನನ್ನನ್ನು ಜಗತ್ತಿನ
ಯಾವ ಮಾತು ಬಂಧಿಸಲು ಸಾಧ್ಯ ಇಲ್ಲ. ಸಂಪೂರ್ಣ ಸ್ವತಂತ್ರ ಆತ್ಮನಾಗಿರುವ ನಾನು ಅಚಲ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಪರಮಧಾಮದಲ್ಲಿ ಸರ್ವರ ಕಲ್ಯಾಣಕಾರಿಯಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಸಾನ್ನಿಧ್ಯದಲ್ಲಿ ನಾನು ಆತ್ಮ ವಿರಾಜಮಾನನಾಗಿದ್ದೇನೆ. ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಕಲ್ಯಾಣಕಾರಿ ತಂದೆಯಾಗಿದ್ದಾರೆ. ಕಲ್ಯಾಣಕಾರಿ ತಂದೆಯ ಮಗುವಾದ ನಾನು ಕಲ್ಯಾಣಕಾರಿ ತಂದೆಯನ್ನು ನೋಡುತ್ತಾ ಅಪಾರ ಆನಂದದ ಅನುಭವ ಮಾಡುತ್ತಿದ್ದೇನೆ. ಕಲ್ಯಾಣಕಾರಿಯಾದ ಪರಮಾತ್ಮ ತಂದೆ ನನ್ನ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ ನನ್ನನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡಿದ್ದಾರೆ. ಜಗತ್ತಿನಲ್ಲಿರುವ ಕೋಟ್ಯಾಂತರ ಆತ್ಮರ ಮಧ್ಯದಲ್ಲಿ ಪರಮಾತ್ಮ ತಂದೆ ನನ್ನನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡು ನನ್ನ ಕಲ್ಯಾಣವನ್ನು ಮಾಡುತ್ತಿದ್ದಾರೆ. ಕಲ್ಯಾಣಕಾರಿಯಾಗಿರುವ ಪರಮಾತ್ಮನ ಮಗುವಾದ ನನ್ನ ಜೀವನದಲ್ಲಿ ಎಂದೂ ಅಕಲ್ಯಾಣ ಆಗಲು ಸಾಧ್ಯ ಇಲ್ಲ. ಪ್ರತಿಕ್ಷಣ ಕಲ್ಯಾಣಕಾರಿಯಾಗಿರುವ ತಂದೆ ನನ್ನ ಜೀವನದಲ್ಲಿ ಕಲ್ಯಾಣವೇ ಆಗುವಂತೆ ನೋಡಿಕೊಳ್ಳುತ್ತಿದ್ದಾರೆ.
ಭಯಂ ಪರಮಾತ್ಮ ತಂದೆಯೇ ನನ್ನ ಜೊತೆಗಾರ ಆಗಿದ್ದಾರೆ ಪರಮಾತ್ಮನೇ ಜೊತೆಗಿರುವಾಗ ನನ್ನ ಜೀವನದಲ್ಲಿ ನನಗೆ ಎಂದೂ ಕೆಟ್ಟದ್ದಾಗಲು ಸಾಧ್ಯವಿಲ್ಲ ನನ್ನ ಅಕಲ್ಯಾಣ ಆಗಲು ಸಾಧ್ಯ ಇಲ್ಲ ರಕ್ಷಕನಾಗಿರುವ ಪರಮಾತ್ಮ ತಂದೆ ಪ್ರತಿಕ್ಷಣ ನನ್ನ ರಕ್ಷಣೆಯನ್ನು ಮಾಡುತ್ತಾರೆ ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯಿಂದ ನಾನು ಅನಂತ ಶಕ್ತಿಯ ಕಿರಣಗಳನ್ನು ಪಡೆದುಕೊಳ್ಳುತ್ತಿದ್ದೇನೆ ಸರ್ವಶಕ್ತಿವಂತನ ಅನಂತ ಶಕ್ತಿಯ ಕಿರಣಗಳು ನನ್ನ ಮೇಲೆ ಬೀಳುತ್ತಾ ಇದೆ ಆತ್ಮಜ್ಯೋತಿಯಾದ ನಾನು ಪರಮಾತ್ಮ ತಂದೆಯ ಶಕ್ತಿಯ ಕಿರಣಗಳ ಬಾಹುವಿನ ಒಳಗಡೆ ಸುರಕ್ಷಿತನಾಗಿದ್ದೇನೆ ಪರಮಾತ್ಮ ತಂದೆಯಿಂದ ಅನಂತ ಶಕ್ತಿಯ ಕಿರಣಗಳು ಆತ್ಮಜ್ಯೋತಿಯಾದ ನನ್ನ ನಾಲ್ಕೂ ಕಡೆ ಹರಡುತ್ತಿದೆ ಆ ಶಕ್ತಿ ಕಿರಣದ ಒಳಗಡೆ ಸುರಕ್ಷಿತನಾಗಿರುವ ಸರ್ವಶಕ್ತಿಗಳಿಂದ ಸಂಪನ್ನನಾಗಿರುವ ನಾನು ಆತ್ಮ ಅಚಲ ಸ್ಥಿತಿಯ ಅನುಭವವನ್ನು ಮಾಡುತ್ತಿದ್ದೇನೆ ಅಡೋಲ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ ಅಚಲ ಅಡೋಲ ಸ್ಥಿತಿಯಲ್ಲಿ ಸ್ಥಿತನಾಗಿರುವ ಆತ್ಮಜ್ಯೋತಿಯಾದ ನಾನು ಕಲ್ಯಾಣಕಾರಿಯಾಗಿರುವ ಪರಮಾತ್ಮ ತಂದೆಯ ಜೊತೆ
ಪರಮಧಾಮದಿಂದ. ಈ ಸಾಕಾರ ಸೃಷ್ಟಿಗೆ ಬರುತ್ತಿದ್ದೇನೆ. ಈ ಸಾಕಾರ ಸೃಷ್ಟಿಯಲ್ಲಿ ನಾನು ಆತ್ಮ, ನನ್ನ ಶರೀರದ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿದ್ದೇನೆ. ಮಹಾಜ್ಯೋತಿಯಾದ ಪರಮಾತ್ಮ ತಂದೆ, ಜ್ಯೋತಿ ರೂಪದಲ್ಲಿ ನನ್ನ ಶಿರದ ಮೇಲೆ ನಿಂತಿದ್ದಾರೆ. ಸರ್ವಶಕ್ತಿವಂತನಿಂದ ಅನಂತ ಶಕ್ತಿಯ ಕಿರಣಗಳು ನನ್ನ ಶರೀರದ ಮೇಲೆ ಮಳೆಯಂತೆ ಸುರಿಯುತ್ತಿದೆ. ನಾನು ಆತ್ಮ, ಸರ್ವಶಕ್ತಿವಂತನಿಂದ ಅನಂತ ಶಕ್ತಿಯ ಕಿರಣಗಳನ್ನು ಪಡೆದು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಮಾಸ್ಟರ್ ಸರ್ವಶಕ್ತಿವಂತ ಆತ್ಮನಾದ ನಾನು ಈ ಜಗತ್ತಿನ ಸರ್ವ ಪ್ರಕಾರದ ಪರಿಸ್ಥಿತಿಗಳಿಂದ ಮುಕ್ತನಾಗಿದ್ದೇನೆ. ಪರಿಸ್ಥಿತಿಗಳಿಂದ ಮುಕ್ತನಾದ ನಾನು ಅಚಲ ಸ್ಥಿತಿಯ ಅನುಭವವನ್ನು ಮಾಡುತ್ತಿದ್ದೇನೆ. ಸರ್ವಶಕ್ತಿಗಳಿಂದ ಸಂಪನ್ನನಾದ ಅಚಲ ಸ್ಥಿತಿಯಲ್ಲಿ ಸ್ಥಿತನಾಗಿರುವ ನನ್ನನ್ನು ಪರ್ವತದಂತಹ ಪರಿಸ್ಥಿತಿ ಕೂಡ ಅಲುಗಾಡಿಸಲು ಸಾಧ್ಯ ಇಲ್ಲ. ನಾನು ಅಂಗದನಂತೆ ಅಚಲ ಸ್ಥಿತಿಯಲ್ಲಿದ್ದೇನೆ.
ಕಲ್ಯಾಣಕಾರಿಯಾಗಿರುವ ಪರಮಾತ್ಮ ತಂದೆಯ ಮೂಲಕ ಅನಂತ ಶಕ್ತಿಯ ಕಿರಣಗಳು ನನ್ನ ಶರೀರದ ನಾಲ್ಕು ಕಡೆ ಹರಡುತ್ತಿದೆ. ಸರ್ವಶಕ್ತಿಯ ಕಿರಣಗಳ ಒಳಗಡೆ ನಾನು ಸುರಕ್ಷಿತನಾಗಿದ್ದೇನೆ. ಜಗತ್ತಿನ ಯಾವುದೇ ಪರಿಸ್ಥಿತಿ, ಯಾವುದೇ ವಿಘ್ನ ಈ ಶಕ್ತಿಯ ಕಿರಣವನ್ನು ದಾಟಿ ನನ್ನ ಸಮೀಪಕ್ಕೆ ಬರಲು ಸಾಧ್ಯ ಇಲ್ಲ. ಕಲ್ಯಾಣಕಾರಿಯಾಗಿರುವ ಪರಮಾತ್ಮ ತಂದೆ ರಚಿಸಿರುವ ಈ ನಾಟಕ ಕೂಡ ಕಲ್ಯಾಣಕಾರಿಯೇ ಆಗಿದೆ. ನಾಟಕದಲ್ಲಿ ಪ್ರತಿಕ್ಷಣ ನನ್ನ ಕಲ್ಯಾಣವೇ ಆಗುತ್ತದೆ. ಸದಾ ನನಗೆ ಒಳ್ಳೆಯದೇ ಆಗುತ್ತದೆ. ಈ ನಾಟಕ ನನ್ನನ್ನು ಸದಾ ವಿಜಯಿಯನ್ನಾಗಿ ಮಾಡುತ್ತದೆ. ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಿರುವ ಸರ್ವ ಆತ್ಮರು ತಮಗೆ ಸಿಕ್ಕಿರುವ ಪಾತ್ರವನ್ನು ಬಹಳ ಚೆನ್ನಾಗಿ ಅಭಿನಯ ಮಾಡುತ್ತಿದ್ದಾರೆ. ಅನ್ಯರ ಪಾತ್ರವನ್ನು ನೋಡಿ ನಾನು ಅವರ ಪಾತ್ರಕ್ಕೆ ಪ್ರಭಾವಿತ ಆಗಲು ಸಾಧ್ಯ ಇಲ್ಲ. ಅನ್ಯರ ಪಾತ್ರವನ್ನು ನೋಡಿ ನಾನು ದುಃಖಿಯಾಗಲು ಸಾಧ್ಯ ಇಲ್ಲ. ನಾಟಕದಲ್ಲಿ ಪ್ರತಿಕ್ಷಣ ನನಗೆ ಒಳ್ಳೆಯದೇ ಆಗುತ್ತಿದೆ. ನಾನು ಜಗತ್ತಿನ ಪ್ರಭಾವದಿಂದ ಮುಕ್ತ ಆಗಿರುವ, ಜಗತ್ತಿನ ಏರುಪೇರಿನಿಂದ ಮುಕ್ತ ಆಗಿರುವ, ಅಚಲ ಸ್ಥಿತಿಯಲ್ಲಿರುವ ಆತ್ಮನಾಗಿದ್ದೇನೆ. ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಪ್ರತಿಕ್ಷಣ
ರಕ್ಷಕಾಗಿ ನನ್ನ ರಕ್ಷಣೆಯನ್ನು ಮಾಡುತ್ತಿದ್ದಾರೆ. ನಾನು ಜಗತ್ತಿನ ಸರ್ವ ಪರಿಸ್ಥಿತಿಗಳಿಂದ ಮುಕ್ತನಾಗಿದ್ದೇನೆ. ನಿರಂತರ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಸಮಾವೇಶ ಆಗಿ ಒಬ್ಬ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ. ಅನ್ನುವ ಸ್ಥಿತಿಯಲ್ಲಿ ಸ್ಥಿತನಾಗಿರುವ ಆತ್ಮ ಜ್ಯೋತಿಯಾದ ನಾನು ಸರ್ವ ಬಂಧನಗಳಿಂದ ಮುಕ್ತನಾಗಿ ಅಚಲ ಅಡೋಲ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಓಂ ಶಾಂತಿ.